ಈತನ ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದಿನ ಮೊದಲನೇ ವಾಚನದಲ್ಲಿ ಸ್ವಾಮಿ ಸರ್ವೇಶ್ವರ ದಾವೀದರಸನಿಗೆ ವಾಗ್ದಾನ ಮಾಡುವುದನ್ನು ನಾವು ನೋಡುತ್ತೇವೆ. ದಾವೀದರಸನು ದೇವರಿಗಾಗಿ ಒಂದು ದೇವಾಲಯವನ್ನು ಕಟ್ಟಿ ಎಬ್ಬಿಸುವ ಆಸೆಯನ್ನು ಹೊಂದಿದ್ದನು. ಆದರೆ ದೇವರು ಆ ಆಸೆಯನ್ನು ಅವರು ನಿನ್ನ ಮಗನು ಪೂರೈಸುವನೆಂದು ಹೇಳುತ್ತಾ ದಾವೀದರಸನಿಗೆ ದೇವರು ವಾಗ್ದಾನ ಮಾಡುತ್ತಾರೆ, ನಿನ್ನ ಸಿಂಹಾಸನವು ನಾನು ಚಿರಕಾಲ ಸ್ಥಾಪಿಸುವೆನು ಎಂದು. ಈ ವಾಗ್ದಾನ ನಮ್ಮ ಪ್ರಭು ಯೇಸುವಿನಲ್ಲಿ ನೆರವೇರುವುದನ್ನು ನಾವು ನೋಡುತ್ತೇವೆ. ಶುಭ ಸಂದೇಶದಲ್ಲಿ ಗುರುವಾದ ಜಕರಿಯಾನು ದೇವರು ಮಾಡಿದಂಥ ಅದ್ಭುತ ಕಾರ್ಯಕ್ಕೆ ತನ್ನ ಮಗನ ನಾಮಕರಣ ದಿನದಂದು ದೇವರಿಗೆ ಸ್ತುತಿಗೀತೆಯನ್ನು ಹಾಡೋದನ್ನು ನಾವು ನೋಡುತ್ತೇವೆ. ಗುರುವಾಗಿದ್ದ ಜಕರಿಯಾನ ಈ ಸ್ತುತಿಗೀತೆಯಲ್ಲಿ ದೇವರ ಒಡಂಬಡಿಕೆ, ದೇವರ ಕರುಣೆ, ದೇವರು ತಮ್ಮ ವಾಗ್ದಾನಗಳಿಗೆ ಪಾತ್ರರು, ದಾವಿದನಿಗೂ ಅಬ್ರಹಾಮನಿಗೂ ಮಾಡಿದ ವಾಗ್ದಾನಗಳಿಗೆ ಪಾತ್ರರು ಎಂಬುವ ಅಂಶಗಳನ್ನು ಮತ್ತು ತನ್ನ ಮಗನು ಯಾವ ರೀತಿ ಮೆಸ್ಸಿಯನ್ನು ಬರೋಣಕ್ಕಾಗಿ ದಾರಿಯನ್ನು ಸಿದ್ಧಪಡಿಸುವನು ಎನ್ನುವ ಮುಖ್ಯ ಶುಭ ಸಂದೇಶದ ಮುಖ್ಯ ಅಂಶಗಳನ್ನು ನಾವು ಜಕರಿಯನ ಈ ಪ್ರವಾದನೆಯಲ್ಲಿ ನಾವು ಆಲಿಸುತ್ತೇವೆ. ಆತ್ಮೀಯ ಸಹೋದರ ಸಹೋದರಿ, ನಮ್ಮ ಪ್ರತಿಯೊಬ್ಬರ ಬದುಕಿನಲ್ಲೂ ಸಹ ದೇವರು ಅದೆಷ್ಟೋ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ. ಇಂದು ನಾವು ಸ್ವಲ್ಪ ಸಮಯವನ್ನು ಉಪಯೋಗಿಸಿ ನಮ್ಮನ್ನು, ನಮ್ಮ ಜೀವನವನ್ನು, ನಮ್ಮ ಬದುಕನ್ನು ಅವಲೋಕಿಸಿ ನೋಡೋಣ. ನಮ್ಮ ಕುಟುಂಬದಲ್ಲೂ, ನಮ್ಮ ಮಕ್ಕಳಲ್ಲೂ, ನಮ್ಮ ಮರಿಮಕ್ಕಳಲ್ಲೂ ದೇವರು ಯಾವ ರೀತಿ ತಮ್ಮ ಪ್ರೀತಿಯನ್ನು, ತಮ್ಮ ಕೃಪೆಯನ್ನು ನೀಡಿದ್ದಾರೆ ಎಂದು ನಾವು ಆಲೋಚಿಸಿ ಅವಲೋಕಿಸಿ ನೋಡಿ ದೇವರಿಗೆ ವಂದನೆಯನ್ನು, ಕೃತಜ್ಞತೆಯನ್ನು, ಮಾತೆ ಬ್ರಹ್ಮವರಂತೆ ಜಕರಿಯನಂತೆ ನಾವು ಸಹ ದೇವರಿಗೆ ಸ್ತುತಿಗೀತೆಯನ್ನು ಹಾಡೋಣ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.